ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಚಿತ್ರದ ಎರಡನೇ ಟ್ರೈಲರ್ನ ಹಾಗೂ ಒಂದು ಮೇಕಿಂಗ್ ವಿಡಿಯೋನ ನೋಡಿ, ನಂತರ ಪ್ರೆಸ್ ಮೀಟ್ಗೆ ಒಂದು ವರ್ಷ. ಜ್ವಾಲೆ ಈ ಕಥೆಯ ಆರಂಭವಲ್ಲ, ಅಂತ್ಯ. ಈ ಅಂತ್ಯಕ್ಕೆ ಕಾರಣ ಆಸೆಯ ಹುಟ್ಟಿಸೋ ಭಾವನೆ ಸಲೀಸೆ, ಆಸೆಯು ಅಂಟಲು ಜೀವನ ಸಮಸ್ಯೆ, ಕಾಡುವ ಸದ್ಗುಣ ಕಾಣದೆ ಕಾರುಣ, ಎದಿರಲಿ ಸಾತ್ವಿಕ ಮರೆಯಲಿ ಮಾಂತ್ರಿಕ. ನೂರಾರಿನ ಆಸೆಗೆ ಸಿಕ್ಕಿದ ಮನವೇ ಸೈ ಕುಣಿವೆ, ಆಸೆ ಎಂಬ ಕೀಟ ಬೆಳೆಯುತ್ತ ಅತಿಯ ಆಸೆ ನೋಡ, ಅತಿಯಾಸೆ ಎದ್ದು ಬಿದ್ದಿಯ ಮೀರಿ ದುರಾಸೆ ತಂದು ಕೇಡ. ಮುಹೂರ್ತ ಆಯಿತು,
March 5th ಶೂಟಿಂಗ್ ಆಯಿತು, March 18th ಶೂಟಿಂಗ್ ಮುಗೀತು, ಜೂನಲ್ಲಿ ಏಪ್ರಿಲಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಆಗಿ June 15th ಎಕ್ಸಾಕ್ಟ್ಲಿ ಕಾಪಿ ರೆಡಿ ಆಯಿತು. ಅಲ್ಲಿಂದ ಸೆನ್ಸಾರ್ ಆಗಿ July 13th ಎಕ್ಸಾಕ್ಟ್ಲಿ 4th ಮಂತಲ್ಲಿ ರಿಲೀಸ್ಗೆ ರೆಡಿ ಆಗಿದೆ. ಆ್ಯಕ್ಚುಲಿ ಒರಿಜಿನಲ್ ಪ್ಲ್ಯಾನ್ ಇದ್ದಿದ್ದು June 15th ರಿಲೀಸ್ ಮಾಡಬೇಕಂತ ಇದ್ದಿದ್ದು. ಸ್ವಲ್ಪ ಸೆನ್ಸಾರ್ ಪ್ರಾಸೆಸ್, ಅನಿಮಲ್ ಬೋರ್ಡ್ದು, ಈಗ ಅನಿಮಲ್ ಬೋರ್ಡ್ದು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಬಿಕಾಸ್ ಚೆನ್ನೈಯಿಂದ ಆಫೀಸ್ ಹರಿಯಾಣಗೆ ಶಿಫ್ಟ್ ಆಯಿತು. ದೇರ್ ಈಸ್ ಸಮ್ ಪೋಸ್ಟಲ್ ಸ್ಟ್ರೈಕ್ ಅಲ್ಲಿ ಲೋಕಲಲ್ಲಿ, ಸೊ ಲೆಟ್ರಸ್ ಯಾವುದು ಅವ್ರು ರಿಸೀವ್ ಮಾಡ್ತಾ ಇಲ್ಲ, ಅದರಿಂದ ಒಂದು 30 ಡೇಸ್ ಡಿಲೇ ಆಯಿತು. ಅದರ್ವೈಸ್ ಜೂನಲ್ಲೇ ಬಂದಿರಬೇಕಾಗಿರೋ ಸಿನಿಮಾ. ಸಿನಿಮಾ ನೋಡಿ ಇಷ್ಟ ಆದರೆ ಡಿಸ್ಟ್ರಿಬ್ಯೂಟ್ ಮಾಡಿ, ನಾನು ನೀವು ಥಿಯೇಟರ್ ಸೆಟಪ್ ಮಾಡಿ ನಾನು ದುಡ್ಡು ಹಾಕಿ ಡಿಸ್ಟ್ರಿಬ್ಯೂಟ್ ಮಾಡೋದಾಗಿದೆ, ಡಿಸ್ಟ್ರಿಬ್ಯೂಟ್ ಮಾಡಬೇಡಿ. ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿ ಅದಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಈ ಸಿನಿಮಾನ ಕೈಯಲ್ಲಿ ತಗೊಳ್ಳಿ ಎನ್ನುವ ಒಂದು ಕಂಡೀಷನ್ ಹಾಕಿ ಸಿನಿಮಾ ತೋರಿಸಿದೆ. ಸೊ ದ ಮೇನ್ ಥಿಯೇಟರ್ ವಿಲ್ ಬಿ ಮೂವಿ ಲ್ಯಾಂಡ್ ಥಿಯೇಟರ್, ಐತಾಲ್ ಕಂಟ್ರೋಲಲ್ಲಿರುವ ಮೂವಿ ಲ್ಯಾಂಡ್ ಥಿಯೇಟರ್ ಇದು ಮಾಡ್ತಾ ಇದ್ವಿ. ಮಲ್ಟಿಪ್ಲೆಕ್ಸ್ ಎಲ್ಲ ಆಲ್ರೆಡಿ ಮಾತಾಡಿದ್ವಿ. ಕಮಿಂಗ್ 10th, ಜನರಲಿ 13th ರಿಲೀಸ್ ಅಂದರೆ ಒಂದು 11th or 12th ಪ್ರೀಮಿಯರ್ ಶೋ ಮಾಡ್ತಾರೆ 1 or 2 ಡೇಸ್ಗೆ ಮುಂಚೆ. ಬಟ್ ಎಷ್ಟು ದಿನ ಜ್ಞಾಪಕ ಇದೆಯೋ ಗೊತ್ತಿಲ್ಲ. ಗಾಳಿಪಟ ಸಿನಿಮಾ ನಾನು 3 ಡೇಸ್ಗೆ ಮುಂಚೆ ಮಾಡಿದೆ, ಪ್ರೀಮಿಯರ್ ಶೋ ಮಾಡಿದೆ. ಅದೇ ಥರ ಈ ಸಿನಿಮಾನು 10th ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀನಿ ಟ್ಯೂಸ್ಡೇ. ಸೊ ಆಲ್ರೆಡಿ ನಾನು ವೆಂಕಟೇಶ್ ಅವ್ರಿಗೆ ಹೇಳಿದ್ದೀನಿ, 10th ಪ್ರೀಮಿಯರ್ ಶೋ ಜಿ ಟಿ ಮಾಲಲ್ಲಿ 99% ಜಿ ಟಿ ಮಾಲಲ್ಲೇ ಮಾಡ್ತೀನಿ. ದಟ್ ಪ್ರೀಮಿಯರ್ ಶೋದಲ್ಲಿ ದ ಮೇಜರ್ ಪಾರ್ಟ್ ವಿಲ್ ಬಿ ನೀವೇ ಪ್ರೆಸ್ ಅವರೇ, ನೀವೇ ಬಂದು ಸಿನಿಮಾ ನೋಡಿ, ನಿಮಗೋಸ್ಕರ ಅದು ಸ್ಪೆಷಲ್ ಶೋ ವಿತ್ ಯು ಅದರ್ ಸೆಲೆಬ್ರಿಟೀಸು, ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಇಷ್ಟು ಜನ ಇರ್ತಾರೆ. ಒಂದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಇಂಪಾರ್ಟೆಂಟ್, ಒನ್ ಆಫ್ ದ ಇಂಪಾರ್ಟೆಂಟ್ ಸಿನಿಮಾ ಅವಾಗ ಇರುತ್ತೆ ಅನ್ನುವ ಕಾನ್ಫಿಡೆನ್ಸ್ ಇದೆ. ಆಲ್ ಟುಗೆದರ್ ನಾನು ಏನು ಕೇಳ್ಬೋದು ಅಂದರೆ, ಪ್ಲೀಸ್ ಐ ನೀಡ್ ಯುವರ್ ಸಪೋರ್ಟ್ ಆ್ಯಂಡ್ ವಿಶಸ್ ಬ್ಲೆಸ್ಸಿಂಗ್ಸ್. ಥ್ಯಾಂಕ್ ಯು ಸೋ ಮಚ್. ದಯಾಳ್ ಸರು ಹೇಗೆ ಫಿಲಮ್ಗಿಂತ ಮುಂಚೆ ಪ್ರಿಪ್ರೇಷನ್ ಮಾಡಿದರು, ಸೊ ಫಿಲಮ್ ಆದಮೇಲೂ ಅಷ್ಟೇ ಅವ್ರ ಪ್ರಿಪ್ರೇಷನ್ ತುಂಬ ಚೆನ್ನಾಗಿದೆ. ಇಡೀ ಟೀಮು, ದಯಾಳ್ ಸರ್ ಆಗಿರ್ಬೋದು ಇಲ್ಲಾಂದರೆ ಅವಿನಾಶ್ ಆಗಿರ್ಬೋದು, ಇಡೀ ಟೀಮು ಫಿಲಮ್ನ ಹೇಗೆ ಗೆಲ್ಲಬೇಕು ಅನ್ನೋದಕ್ಕೆ ತುಂಬ ಚೆನ್ನಾಗಿ ಹೋಮ್ವರ್ಕ್ ಮಾಡಿದ್ದಾರೆ. ರೀಚ್ ಆಗಬೇಕು ಫಸ್ಟ್ ಆಫ್ ಆಲು, ಅದಕ್ಕೆ ಏನೇನು ಮಾಡಬೇಕು ಅದಕ್ಕೆಲ್ಲ ಏನೋ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಈ ಪ್ರೆಸ್ ಮೀಟು ನಮ್ಮ ಫಿಲಮ್ ರಿಲೀಸ್ಗೋಸ್ಕರ ಮಾಡ್ತಾ ಇರೋದು, ಆ್ಯಂಡ್ ಐ ಹೋಪ್ ದ ಸೇಮ್ ರೆಸ್ಪಾನ್ಸ್ ಎಲ್ಲರಿಂದನು ಸಿಗುತ್ತೆ ಅಂತ ಅಂದ್ಬಿಟ್ಟು. ಸಿನಿಮಾದಲ್ಲಿ ಅಷ್ಟು ಯಾವುದ್ರಲ್ಲೂ ನನಗೆ ಕಾನ್ಫಿಡೆನ್ಸ್ ಬಂದಿರಲಿಲ್ಲ, ಈ ಆಕರಳ ರಾತ್ರಿಯಲ್ಲಿ ಬಂದಿರೋಂಥ ಕಾನ್ಫಿಡೆನ್ಸು. ಯಾಕಂದರೆ ಯು ನೀಡ್ ಗುಡ್ ಡೈರೆಕ್ಟರ್ಸ್ ಆ್ಯಕ್ಚುಲಿ. ಆ್ಯಕ್ಟರ್, ಒಬ್ಬ ಆ್ಯಕ್ಟರ್ನ ಒಳ್ಳೆಯ ರೀತಿ ಪ್ರೊಜೆಕ್ಟ್ ಮಾಡಬೇಕು, ಅವನಿಗೊಂದು ಹೆಸರು ಬಿಡಬೇಕಂದ್ರೆ ಇಟ್ಸ್ ಓನ್ಲಿ ಬಿಕಾಸ್ ಆಫ್ ದ ಡೈರೆಕ್ಟರ್. ಆ್ಯಂಡ್ ನಾನು ಆಮ್ ವೆರಿ ಪ್ರೌಡ್ ಟು ಬಿ ಯುನೋ ಪಾರ್ಟ್ ಆಫ್ ಆ ಕರಳ ರಾತ್ರಿ. ನೋಡಿ ನೋಡಿ ಕಲ್ತಿರೋವಂಥದ್ದು, ಆದರೆ ನಿಜವಾಗ್ಲೂ ಕೆಲಸ ಮಾಡಿ ಕಲ್ತಿರೋವಂಥದ್ದು ಅದು ದಯಾಳ್ ಅವ್ರ ಜೊತೆ. ಇನ್ನೂ ಹೆಚ್ಚಿಗೆ ಕಲಿಯುವಂಥ ಅವಕಾಶ ನನಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮಿಕ್ಕ ಡೈಲಾಗ್ ವಿಚಾರಕ್ಕೆ ಬಂದರೆ ತುಂಬ ಸಂತೋಷ ಇದೆ, ತುಂಬ ಪ್ರಭುತ್ವವಾಗಿ ಇದೆ ಡೈಲಾಗ್ಸು. ಇವಾಗಿನ ಡಬಲ್ ಮೀನಿಂಗು ಆ ಥರದಲ್ಲಿ ಎಂಟರ್ಟೈನಿಂಗ್ ಆಗಿ ಇಲ್ಲದೆ ಇರಬಹುದು, ಬಟ್ ಮನಸ್ಸಿಗೆ ನಾಟುವಂಥ ಸಂಭಾಷಣೆ ಇಡೀ ಸಿನಿಮಾದಲ್ಲಿ ತುಂಬ ಇದೆ. ತುಂಬ ಒಳ್ಳೆ ಟೀಮ್ ಈ ಸರಿ, ಮುಂಚೆ ಇಬ್ಬರೇ ಇದ್ವಿ, ಈಗ ತುಂಬ ದೊಡ್ಡದಾಗಿದೆ ಟೀಮು. ಸೊ ಇದೇ ರೀತಿ ನಿಮ್ಮಗಳ ಆಶೀರ್ವಾದನೂ ದೊಡ್ಡದಾಗಲಿ, ನಿಮ್ಮಗಳ ಜೊತೆ ನಿಮ್ಮ ಮೂಲಕ ಜನತೆಯ ಆಶೀರ್ವಾದನೂ ತುಂಬ ದೊಡ್ಡ ಮಟ್ಟದಲ್ಲಿ ಸಿಗಲಿ ಅಂತ ನಾನು ಕೇಳ್ಕೊಡ್ತೀನಿ. ಒಂದೇ ಮನೆಯಲ್ಲಿ ಏನು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಎಲ್ರಿಗೂ ಒಂದು ಕುತೂಹಲ, ಒಂದು ಪ್ರಶ್ನೆ ಮೂಡುತ್ತೆ. ಆದರೆ ಚಿತ್ರ ನೀವು ತೆರೆ ಮೇಲೆ ನೋಡಿದಾಗ ನಮ್ಮ ಮನಸ್ಸುಗಳಲ್ಲಿ ಆಗುವ ಒಂದು ಹೋರಾಟಗಳು, ನಮ್ಮ ಮನಸ್ಸಿನಲ್ಲಿ ಇರುವ ಒಂದು ಕಲ್ಮಶಗಳು, ನಮ್ಮ ಮನಸ್ಸಿನಲ್ಲಿ ಇರುವಂಥ ಒಂದು ದೆವ್ವದ ಫೀಲಿಂಗ್ಸ್ ಏನೇನಿದೆ, ಅವೆಲ್ಲವೂ ಹೊರಗೆ ಬರಬೇಕು ಅನ್ನೋದು ನಿಮ್ಮ ಈ ಚಿತ್ರದ ಮೂಲಕ ನಿಮಗೆ ಗೊತ್ತಾಗುತ್ತೆ. ಸುಮಾರು ಇದರಲ್ಲಿ ಯಾರು ಆ್ಯಕ್ಚುಲಿ ಐ ಮೀನ್ ಕೊಲೆ ನಡೆಯುವಂಥದ್ದು ಒಂದು ಸೀಕ್ವೆನ್ಸ್ ನಡೆಯುತ್ತೆ, ಥ್ರಿಲ್ಲರ್ ಸಬ್ಜೆಕ್ಟು ಅಂತ ಹೇಳ್ತಿರಲ್ಲ, ಯಾರು ಇರ್ಬೋದು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕನ್ಫ್ಯೂಷನ್ ಇದೆ. ಸೊ 13ನೇ ತಾರೀಕಿಗೆ ವೆಯ್ಟ್ ಮಾಡಬೇಕು ಅವರು ಅದನ್ನು ನೋಡೋದಕ್ಕೆ. ಇದಿದೆ, ವಿಭಿನ್ನತೆ ಇತ್ತು. ಬಟ್ ಈ ಸಿನಿಮಾದಲ್ಲಿ ಇಟ್ಸ್ ನೈಸ್ ಟು ವರ್ಕ್ ವಿತ್ ಇನ್ನೂ ಒಳ್ಳೆ ಟೆಕ್ನಿಕಲ್ ಟೀಮ್ ಹೂ ಹ್ಯಾವ್ ಪ್ರಿಪೇರ್ಡ್ ವೆರಿ ವೆಲ್, ಒಳ್ಳೆ ಹೋಮ್ವರ್ಕ್ ಮಾಡಿದ್ದಾರೆ.
ಆ್ಯಂಡ್ ದಯಾಳ್ ಸರ್ ಅವರು ಐ ಥಿಂಕ್ ಸೊ ಹೀ ಈಸ್ ಫಾರ್ ದ ಮೂವಿ ಅಂತಲೇ ಅನಿಸುತ್ತೆ. ತಮ್ಮ ಪ್ರತಿಯೊಂದು ನಿಮಿಷನೂ ಸಿನಿಮಾಗೋಸ್ಕರನೇ ಅವರು ಡೆಡಿಕೇಟ್ ಮಾಡ್ತಾರೆ. ಇದು ನಿಮಗೆ 2 hours ಆಫ್ ಶಿಯರ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ನಿಮಗೆ ಬಂದು ನೋಡೋದ್ರಲ್ಲಿ ಯಾವುದೇ ಮೋಸ ಇಲ್ಲ, 100% ಇನ್ನೊಂದು ಸತಿ ನೋಡಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ಪ್ರತಿಯೊಬ್ಬರಿಗೂ ಈ ಫಿಲಮ್ ಚೆನ್ನಾಗಿದೆ ಹೋಗಿ ನೋಡಿ ಅಂತ ಹೇಳುವಂಥ ಒಂದು ಒಳ್ಳೆಯ ಪ್ರಯತ್ನ ನಾವು ಮಾಡಿದ್ದೇವೆ. ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಿದ್ದೀನಿ, ನಾನು ಲೈಫಲ್ಲಿ ಏನೋ ಒಂದು ಒಳ್ಳೆ ಕ್ರಿಯೇಟಿವ್ ಮಾಡಿದ್ದೀನಿ ಎನ್ನುವ ಒಂದು ಕಾನ್ಫಿಡೆನ್ಸನ್ನು ಕೊಟ್ಟಿರೋ ಸಿನಿಮಾ ಅಂತ ನಾನು ತುಂಬ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ. ಅಂಥ ಒಂದು ಸಿನಿಮಾ, ಒಂದು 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 1980 ಪೀರಿಯಡಲ್ಲಿ ಸೆಟ್ ಆಗಿರೋ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಒಂದು ಎಂಡಲ್ಲಿ ಒಂದು ಬ್ಯೂಟಿಫುಲ್ ಎಮೋಷನ್ ಪ್ಲೇ ಆಗಿ ಡೆಫಿನೆಟ್ಲಿ ಸಿನಿಮಾ ನೋಡುವ ರಾತ್ರಿ ಡೆಫಿನೆಟ್ಲಿ ಆಡಿಯನ್ಸ್ ನಿದ್ದೆ ಮಾಡಲ್ಲ. ಆ ಥರ ಒಂದು ಅದು ಅಷ್ಟು ಕಾಡುತ್ತೆ ಆ ಸಿನಿಮಾ, ಅಷ್ಟು ಒಂದು ಎಮೋಷ್ನಲಿ ಹಾಂಟ್ ಮಾಡುತ್ತೆ ಸಿನಿಮಾ. ಆ ಥರ ಒಂದು ಕ್ವಾಲಿಟಿ ಸಿನಿಮಾವಾಗಿರುತ್ತೆ. ನಿಮ್ಮನ್ನು ಎಂಟರ್ಟೈನ್ ಮಾಡೋ ಜೊತೆ ನಿಮ್ಮ ಥಾಟ್ ಪ್ರಾಸೆಸ್ನ ಇಗ್ನೈಟ್ ಮಾಡೋ ಒಂದು ಸಿನಿಮಾ ಅಂತ ಹೇಳ್ಬೋದು.